ಕೋವಿಡ್ ಬಳಿಕ ಇದೀಗ ರಾಜ್ಯಾದ್ಯಂತ H2N3 ವೈರಸ್ನ ಆತಂಕ ಹೆಚ್ಚಾಗಿರುವಂತ ಹಿನ್ನೆಲೆಯಲ್ಲಿ ವೈರಸ್ ತಡೆ ಹಾಗೂ ಚಿಕಿತ್ಸೆ ವಿಧಾನದ ಬಗ್ಗೆ ನಾಳೆ ಸಭೆಯನ್ನ ಕರೆಯಲಾಗಿದೆ. ನಾಳಿನ ಮಹತ್ವದ ಸಭೆಯಲ್ಲಿ ಸಾಕಷ್ಟು ವಿಚಾರಗಳ ಬಗ್ಗೆ ಚರ್ಚೆಯನ್ನ ಮಾಡಲಾಗುತ್ತೆ. ಮಹತ್ವದ ಸಭೆಯನ್ನ ಆರೋಗ್ಯ ಇಲಾಖೆ ನಡೆಸ್ತಾ ಇದೆ. ತಜ್ಞರೊಂದಿಗೆ ಸಚಿವ ಡಾಕ್ಟರ್ ಕೆ ಸುಧಾಕರ್ ಅವರು ಚರ್ಚೆಯನ್ನ ಮಾಡುತ್ತಾರೆ. ನಾಳೆ ಈ ಕುರಿತು ಗೈಡ್ಲೈನ್ಸ್ ಬಿಡುಗಡೆ ಆಗುವ ಸಾಧ್ಯತೆ ಇದೆ. ಬಹುತೇಕರಲ್ಲಿ ಈಗಾಗಲೇ H2N3 ವೈರಸ್ ಕಾಣಿಸಿಕೊಳ್ತಾ ಇರುವುದನ್ನ ಗಮನಿಸಬೇಕು. ಹಾಗಾಗಿ ನಾಳೆ ಮಹತ್ವದ ಸಭೆಯನ್ನ ಆರೋಗ್ಯ ಇಲಾಖೆ ಕರೆದಿದೆ. ಹೊಸ ಗೈಡ್ಲೈನ್ಸ್ ಕೂಡ ಹೊರಬೀಳುವ ಸಾಧ್ಯತೆ ಇದೆ. ಕೋವಿಡ್ ಬಳಿಕ ಈಗ ರಾಜ್ಯಾದ್ಯಂತ ಈ ಹೊಸ ವೈರಸ್ನ ಆತಂಕ ಉಂಟಾಗಿದೆ. H2N3 ವೈರಸ್ನ ತಡೆಗಟ್ಟುವಂತಹ ನಿಟ್ಟಿನಲ್ಲಿ ಆರೋಗ್ಯ ಇಲಾಖೆ ನಾಳೆ ಸಭೆಯನ್ನ ಕರೆದಿದೆ. ಇನ್ನು ವೈರಸ್ನ ಗುಣಲಕ್ಷಣಗಳು ಯಾವುದೆಲ್ಲ ಇರುತ್ತೆ ಅಂತ ಗಮನಿಸುವುದಾದ್ರೆ ತೀವ್ರವಾದಂತಹ ಜ್ವರ ಇರುತ್ತೆ, ನಿರಂತರವಾಗಿ ಕೆಮ್ಮಿರುತ್ತೆ, ನೆಗಡಿ, ವಾಕರಿಕೆ, ಮೈಕೈ ನೋವು, ಗಂಟಲು ಕೆರೆತ ಇದೆಲ್ಲ ಲಕ್ಷಣಗಳು ಕಾಣಿಸ್ಕೊಳ್ಳುತ್ತೆ. ಹಾಗಾಗಿ ಮುನ್ನೆಚ್ಚರಿಕೆಯನ್ನು ವಹಿಸೋದು ತುಂಬಾನೇ ಅಗತ್ಯ. ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳಬೇಕಾಗುತ್ತೆ. ಆಗಾಗ ಕೈಗಳನ್ನು ತೊಳೆದುಕೊಳ್ಬೇಕು, ಫೇಸ್ ಮಾಸ್ಕ್ ಅನ್ನು ಹಾಕಿಕೊಳ್ಳಬೇಕು. ಸಾರ್ವಜನಿಕ ಸ್ಥಳಗಳಲ್ಲಿ ಗುಂಪು ಸೇರಬಾರದು. ಮೂಗು ಬಾಯಿಯನ್ನು ಆಗಾಗ ಮುಟ್ಟಿಕೊಳ್ಳಬಾರದು. ಕೆಮ್ಮುವಾಗ ಸೀನುವಾಗ ಮೂಗು ಹಾಗೆ ಬಾಯಿಯನ್ನು ಮುಚ್ಚಿಕೊಳ್ಳಿ. ದೇಹದಲ್ಲಿ ನೀರಿನ ಅಂಶ ಹೆಚ್ಚಿರುವಂತೆ ನೋಡ್ಕೋಬೇಕಾಗುತ್ತೆ. ವೈದ್ಯರ ಸಲಹೆಯಂತೆ ಔಷಧಿಗಳನ್ನು ತೆಗೆದುಕೊಳ್ಬೇಕು. ಈಗಾಗಲೇ H2N3 ವೈರಸ್ನ ಭೀತಿ ಇರುವಂತಹ ಹಿನ್ನೆಲೆಯಲ್ಲಿ ರಾಜ್ಯಾದ್ಯಂತ ಮುನ್ನೆಚ್ಚರಿಕೆಯನ್ನ ವಹಿಸಬೇಕು. ಈ ನಿಟ್ಟಿನಲ್ಲಿ ನಾಳೆ ಮಹತ್ವದ ಸಭೆಯನ್ನ ಆರೋಗ್ಯ ಇಲಾಖೆ ಕರೆದಿದೆ. ಯಾವ ರೀತಿ ಮುನ್ನೆಚ್ಚರಿಕೆ ಕ್ರಮಗಳನ್ನ ತೆಗೆದುಕೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಸಭೆಯನ್ನ ಕರೆಯಲಾಗಿರುವಂಥದ್ದು. ನಾಳಿನ ಸಭೆ ಸಾಕಷ್ಟು ಮಹತ್ವವನ್ನು ಪಡೆದುಕೊಂಡಿದೆ. ಆರೋಗ್ಯ ಇಲಾಖೆ ಅಧಿಕಾರಿಗಳ ಜೊತೆಗೆ ಸಚಿವರು ಸಭೆಯನ್ನ ಕರೆದಿದ್ದಾರೆ. H2N3 ವೈರಸ್ನ ಭೀತಿ ಇರೋದ್ರಿಂದ ಹೆಚ್ಚಿನ ನಿಗಾವನ್ನ ವಹಿಸ್ಕೋಬೇಕಾದಂತ ಅನಿವಾರ್ಯತೆ ಈಗ ಜನರಲ್ಲಿ ಇರೋದ್ರಿಂದ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳಬೇಕಾಗುತ್ತೆ. ಆಗಾಗ ಕೈಗಳನ್ನು ತೊಳೆದುಕೊಳ್ಳೋದು ಕೂಡ ಅಷ್ಟೇ ಅವಶ್ಯಕ ಆಗಿರುತ್ತೆ. ಇನ್ನು ಫೇಸ್ ಮಾಸ್ಕ್ ಅನ್ನು ಹಾಕಿಕೊಳ್ಬೇಕು. ಈಗಾಗಲೇ ಒಂದು ಕಡೆ ಕೋವಿಡ್ನ ಸಂದರ್ಭದಲ್ಲಿ ಮಾಸ್ಕನ್ನು ಹಾಕ್ತಾ ಇದ್ವಿ, ಈಗ ಕಂಪ್ಲೀಟ್ ಆಗಿ ಮಾಸ್ಕನ್ನು ಮರೆತಿದ್ವಿ. ಆದರೆ ಈಗ ಮತ್ತೆ ಮಾಸ್ಕನ್ನು ಹಾಕಿಕೊಳ್ಬೇಕಾಗತ್ತೆ. ಆಗಾಗ ಕೈಗಳನ್ನು ತೊಳಿತಾ ಇರಬೇಕಾಗತ್ತೆ. ಹಾಗಾಗಿ ಸಾರ್ವಜನಿಕ ಸ್ಥಳದಲ್ಲಿ ಗುಂಪು ಕೂಡ ಸೇರಬಾರ್ದು. ಯಾವುದೇ ರೀತಿಯ ಮೆಡಿಸನನ್ನು ನೀವು ತಗೋಬೇಕು ಅಂತ ಹೇಳಿದರೆ ಡಾಕ್ಟರ ಸಲಹೆಯನ್ನು ಪಡೆದು ನೀವು ಮುಂಜಾಗ್ರತಾ ಕ್ರಮ ಹಾಗೆ ಔಷಧಿಗಳನ್ನು ತೆಗೆದುಕೊಳ್ಳುವಂಥ ಅನಿವಾರ್ಯತೆ ಇದೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸ್ವಾತಿ, ಮಾಹಿತಿಯನ್ನು ನೀಡ್ತಾರೆ. ಸ್ವಾತಿ, ಈಗ ಗಮನಿಸ್ತಾ ಇದ್ವಿ H3N2 ವೈರಸ್ನ ಆತಂಕ ರಾಜ್ಯಾದ್ಯಂತ ಇದೆ. ನಾಳೆ ನಡೆಯುವಂಥ ಈ ಸಭೆ ಕೂಡ ಸಾಕಷ್ಟು ಮಹತ್ವವನ್ನು ಪಡೆದುಕೊಂಡಿದೆ. ಹೊಸ ಗೈಡ್ಲೈನ್ಸ್ ಬಗ್ಗೆ ಮಾಹಿತಿಯನ್ನು ಕೊಡಬಹುದಾ? ಯಾವ ರೀತಿ ಮತ್ತಷ್ಟು ಮುನ್ನೆಚ್ಚರಿಕೆಯನ್ನು ವಹಿಸ್ಕೋಬೇಕಾಗುತ್ತೆ ಸಾರ್ವಜನಿಕರು? ಲೀಲಾಶ್ರೀ, ಕಳೆದ 3 ತಿಂಗಳಿಂದ ಕೂಡ ರಾಜ್ಯದಲ್ಲಿ ಸೇರಿದಂತೆ ಇಡೀ ದೇಶದಲ್ಲಿ ಕೆಮ್ಮು, ನೆಗಡಿ, ಜ್ವರದ ಪ್ರಕರಣಗಳು ಜಾಸ್ತಿ ಆಗ್ತಾ ಇದೆ. ಜೊತೆಗೆ ಅದು ಬೇಗ ವಾಸಿ ಕೂಡ ಆಗ್ತಾ ಇಲ್ಲ. ಸೊ ಇದರ ಬಗ್ಗೆ ಕೆಲವೊಂದು ಸ್ಯಾಂಪಲ್ಸನ್ನು ತೆಗೆದುಕೊಂಡು ICMR ಟೆಸ್ಟನ್ನು ಮಾಡಿದಾಗ ಗೊತ್ತಾಯಿತು, ಹೊಸ ವೈರಸ್ ಒಂದು ಪತ್ತೆ ಆಗಿದೆ ಅಂತ ಹೇಳಿ. ಸೊ ಹೀಗಾಗಿ ಈ ವೈರಸ್ ಪತ್ತೆ ಆಗಿದ್ದು ಈಗಾಗಲೇ ILI ಮತ್ತು ಸಾರಿ ಕೇಸ್ಗಳಿಗೆ ಸಿಕ್ಕಾಪಟ್ಟೆ ಪ್ರಾಬ್ಲಮನ್ನು ಕೊಡ್ತಾ ಇದೆ. ಆಲ್ಮೋಸ್ಟ್ 92% ಆಫ್ ILI ಮತ್ತು ಸಾರಿ ಕೇಸ್ಗಳು ಹಾಸ್ಪಿಟಲೈಸ್ಡ್ ಆಗ್ತಾ ಇದ್ದಾರೆ. ಸೊ ಹೀಗಾಗಿ ಈ ಕೇಸ್ಗಳನ್ನು ಕಂಟ್ರೋಲ್ ಮಾಡೋದು ಈಗ ರಾಜ್ಯ ಸರ್ಕಾರದ ಹೊಣೆ ಆಗಿದೆ. ಹೀಗಾಗಿ ಆರೋಗ್ಯ ಇಲಾಖೆ ನಾಳೆ ಒಂದು ಸಭೆಯನ್ನು ನಡೆಸ್ತಾ ಇದೆ. ಈಗಾಗಲೇ ICMR ಕೇಂದ್ರಕ್ಕೆ ಸೂಚನೆಯನ್ನು ಕೊಟ್ಟಿದೆ, ಎಲ್ಲ ರಾಜ್ಯಗಳಿಗೂ ಕೂಡ ಅಲರ್ಟ್ ಅನ್ನು ಕೊಡಿ. ಸೊ ಈ ವೈರಸ್ಸನ್ನು ಯಾವ ಥರ ಚಿಕಿತ್ಸೆ ಕೊಡಬೇಕು, ಯಾವ ಥರ ಕಂಟ್ರೋಲ್ ಮಾಡಬೇಕು ಅಂತ ಹೇಳಿ ಗೈಡ್ಲೈನ್ಸನ್ನು ಕೊಡಿ ಅಂತ ಹೇಳಿ ತಿಳಿಸಿದ್ದಾರೆ. ಸೊ ಹೀಗಾಗಿ ನಾಳೆ ನಮ್ಮ ರಾಜ್ಯದಲ್ಲಿ ಯಾವ ಥರ ಕಂಟ್ರೋಲ್ ಮಾಡಬೇಕು, ಇದಕ್ಕೆ ಚಿಕಿತ್ಸಾ ವಿಧಾನ ಹೇಗೆ, ಮತ್ತು ಈ ವೈರಸ್ ಇದೆಯಾ ಇಲ್ವಾ ಅಂತ ಹೇಳಿ ಪತ್ತೆ ಹಚ್ಚೋದು ಸ್ವಾಬ್ ಮೂಲಕನ ಅಥವಾ ಬ್ಲಡ್ ಮೂಲಕನ ಅಂತ ಹೇಳಿ ಒಂದು ಮೀಟಿಂಗನ್ನು ಮಾಡ್ತಾರೆ. ಈ ಒಂದು ಮೀಟಿಂಗ್ನಲ್ಲಿ ಆರೋಗ್ಯ ಇಲಾಖೆಯ ಆಯುಕ್ತರು, ಸಚಿವರು ಸೇರಿದಂತೆ ಪ್ರಮುಖ ಆರೋಗ್ಯ ಇಲಾಖೆಯ ಅಧಿಕಾರಿಗಳು ಭಾಗಿಯಾಗಿ ಕಂಪ್ಲೀಟ್ ಆಗಿ ಇದ್ರ ಬಗ್ಗೆ ಒಂದಷ್ಟು ಡೀಟೇಲ್ಸನ್ನು ಚರ್ಚೆ ಮಾಡ್ತಾ ಹೋಗ್ತಾರೆ. ಈ ಹಿಂದೆ ಯಾವಾಗ ಇಂತಹ ಪ್ರಕರಣಗಳು ಕಾಣಿಸ್ಕೊಳ್ತು, ಯಾರಿಗೆ ಈ ಒಂದು ವೈರಸ್ ಡೇಂಜರ್ ಅಂತ ಹೇಳಿ. ಈಗಾಗಲೇ ಸಿಕ್ಕಿರುವಂತಹ ಮಾಹಿತಿ ಪ್ರಕಾರ ಉಸಿರಾಟದ ಸಮಸ್ಯೆ ಇರುವಂಥವ್ರು, ವಯೋ ಸಹಜ
ಕಾಯಿಲೆಗಳಿಂದ ಬಳಲ್ತಾ ಇರುವಂಥವ್ರು, ಕಿಡ್ನಿ ಸಮಸ್ಯೆ, ಲಿವರ್ ಸಮಸ್ಯೆ, ಜೊತೆಗೆ ಲಂಗ್ಸ್ ಪ್ರಾಬ್ಲಮ್ ಇರುವಂಥವ್ರಿಗೆ ಈ ಒಂದು ವೈರಸ್ ತುಂಬ ಡೇಂಜರ್ ಅಂತ ಹೇಳಲಾಗ್ತಾ ಇದೆ. ಆಲ್ಮೋಸ್ಟ್ 92% ಆಫ್ ದ ಪೀಪಲ್ ಈಗಾಗಲೇ ಈ ಒಂದು ವೈರಸ್ ಕಾಣಿಸ್ಕೊಂಡಂಥವ್ರು ಹಾಸ್ಪಿಟಲೈಸ್ಡ್ ಆಗಿದ್ದಾರೆ, ಮತ್ತು ಅವ್ರು ರಿಕವರಿ ಆಗೋದು ಕೂಡ ತುಂಬ ಲೇಟ್ ಅಂತ ಹೇಳಲಾಗ್ತಾ ಇದೆ. ಸೊ ಹೀಗಾಗಿ ನಾಳೆಯ ಸಭೆ ತುಂಬ ಮುಖ್ಯವಾಗಿ ಮಹತ್ವವನ್ನು ಪಡೆದುಕೊಳ್ಳುತ್ತೆ. ಸೊ ತದನಂತರ ಸಭೆ ಮುಗಿದ ನಂತರ ಎಲ್ರಿಗೂ ಕೂಡ ಗೈಡ್ಲೈನ್ಸನ್ನು ಬಿಡುಗಡೆ ಮಾಡ್ತಾರೆ. ಅಂದರೆ ಹಾಸ್ಪಿಟಲ್ನಲ್ಲಿ ಯಾವ ಥರ ಗೈಡ್ಲೈನ್ಸನ್ನು ಫಾಲೋ ಮಾಡಬೇಕು, ಏನೆಲ್ಲ ಪ್ರೋಟೋಕಾಲ್ಸ್ ಇರುತ್ತೆ ಅನ್ನೋ ವಿಚಾರವಾಗಿ ನಾಳೆ ಸಭೆನ ಬಳಿಕ ಒಂದು ಆದೇಶವನ್ನು ಕೂಡ ಹೊರಡಿಸಲಾಗುತ್ತೆ. ಲೀಲಶ್ರೀ ಸ್ವಾತಿ, ಈಗಾಗಲೇ ಗಮನಿಸಬಹುದು ಕೇಂದ್ರ ಸರ್ಕಾರವು ಕೂಡ ಮುನ್ನೆಚ್ಚರಿಕೆಯನ್ನು ವಹಿಸಬೇಕು ಅಂತ ಒಂದು ಸೂಚನೆಯನ್ನು ಕೊಟ್ಟಿರೋದ್ರಿಂದ ನಾಳಿನ ಸಭೆ ಮಹತ್ವವನ್ನು ಪಡೆದುಕೊಂಡಿದೆ. ಇದರ ಜೊತೆಗೆ ಈಗ ಆಂಟಿಬಯೋಟಿಕ್ ಅನ್ನು ತೆಗೆದುಕೊಳ್ಳಬಾರದು ಅಂತ ಕೂಡ ಈಗಾಗಲೇ ಸೂಚನೆಯನ್ನು ನೀಡಿರೋದನ್ನ ಗಮನಿಸಬಹುದು. ಇದಕ್ಕೆ ಪ್ರಮುಖ ಕಾರಣ ಏನು ಅಂತ ವಿವರಿಸಬಹುದಾ ಸ್ವಾತಿ? ಲೀಲಶ್ರೀ, H3N2 ವೈರಸ್ ಏನಿದೆ, ಸೊ ಇದಕ್ಕೆ ನಾರ್ಮಲ್ ಆಗಿ ಪ್ಯಾರಾಸಿಪ್ಟ್ರಮಾಲ್ ಅನ್ನ ಫಸ್ಟ್ 2 ಡೇಸ್ ತೆಗೆದುಕೊಳ್ಬಹುದು. ಆಫ್ಟರ್ ಇದು ತುಂಬ ಲಾಂಗ್ ಲಾಸ್ಟಿಂಗ್ ಇರೋದ್ರಿಂದ ಒಂದು ಸ್ವಲ್ಪ ದಿನ ಡಾಕ್ಟರನ್ನು ಕನ್ಸಲ್ಟ್ ಮಾಡಿ ಆ್ಯಂಟಿಬಯೋಟಿಕ್ಸನ್ನು ತೆಗೆದುಕೊಳ್ಬೇಕಾಗುವಂಥ ಕೆಲಸ ಮಾಡಬೇಕಾಗತ್ತೆ. ಯಾಕಂದರೆ ಕಂಟಿನ್ಯೂಸ್ ಆ್ಯಂಟಿಬಯೋಟಿಕ್ಸ್ ತೆಗೆದುಕೊಳ್ತಾ ಹೋದರೂ ಕೂಡ ಬೇರೆ ರೀತಿಯ ಸಮಸ್ಯೆಗಳು ಉಂಟಾಗ್ಬೋದು, ಅಥವಾ ಬೇರೆ ಅಂಗಾಂಗಗಳಿಗೆ ಪ್ರಾಬ್ಲಮ್ಸ್ ಕೂಡ ಆಗಬಹುದು. ಸೊ ಹೀಗಾಗಿ ಆ್ಯಂಟಿಬಯೋಟಿಕ್ಸ್ ತೆಗೆದುಕೊಳ್ಳೋದಕ್ಕೂ ಮುನ್ನ ಒಂದು ವೇಳೆ ಈ ಸಿಂಪ್ಟಮ್ಸ್ ಏನಿದೆ, ನೆಗಡು, ಕೆಮ್ಮು, ಜ್ವರ, ಇದು ಅದು 2 ಡೇಸ್ ಆದಮೇಲೇನು ಎಕ್ಸ್ಟೆಂಡ್ ಆದರೆ ಡಾಕ್ಟರ್ನನ್ನು ಖಂಡಿತವಾಗೂ ಕನ್ಸಲ್ಟ್ ಮಾಡಬೇಕು ಅಂತ ಹೇಳಿ ಈಗಾಗಲೇ ಆರೋಗ್ಯ ತಜ್ಞರು ಹೇಳ್ತಾ ಇರೋದು. ಲೀಲಶ್ರೀ, ಥ್ಯಾಂಕ್ ಯು ಸ್ವಾತಿ.